ಬಾಲಕೃಷ್ಣ. ಇನ್ನೇನ್ ಸ್ವಲ್ಪ ದಿನದಲ್ಲಿ ಇವನು ಬಾಲಲೀಲೆಗಳನ್ನೆಲ್ಲ ಶುರು ಮಾಡ್ತಾನೆ ನೋಡು. ಹೌದಲ್ವಾ? ನನ್ ಮಗ ಈಗ ದೊಡ್ಡವನಾಗ್ಬಿಟ್ಟಿದ್ದಾನೆ. ನನಗೆ ಗೊತ್ತೇ ಆಗ್ಲಿಲ್ಲ. ಆದ್ರೂ ನಾನು ಎಂಥ ನತದೃಷ್ಟಿ ಸರ್. ಬೇರೆಯವರ ಹಾಗೆ ಎಳೆ ಮಗುನ ಎತ್ತಾಡಿಸ್ಲಿಲ್ಲ. ಅದಕ್ಕೆ ಹಾಲು ಕೊಡಿಸ್ಲಿಲ್ಲ. ಅದನ್ನ ಕಾಲ್ ಮೇಲೆ ಮಲಗಿಸ್ಕೊಂಡು ಸ್ನಾನನೂ ಮಾಡಿಸ್ಲಿಲ್ಲ. ಅದಕ್ಕೆ ಧೂಪದ ಹೊಗೆ ಕೊಡ್ಲಿಲ್ಲ. ಅದಕ್ಕೆ ಯಾಕೆ ಅದನ್ನೆಲ್ಲ ನೆನ್ಸ್ಕೊಂಡು ದುಃಖ ಪಡ್ತೀರಾ? ಈಗ ಸಿಕ್ಕಿರೋ ಈ ಕ್ಷಣನ ಎಂಜಾಯ್ ಮಾಡಿ. ಎಷ್ಟೋ ಜನಕ್ಕೆ ಈ ಭಾಗ್ಯನೂ ಇಲ್ಲ. ನೀವ್ ಮೊದ್ಲು ಕೃಷ್ಣ ನೆಪ್ಸಿ ಸ್ವೀಟ್ ತಿನ್ಸಿ, ಆಮೇಲೆ ನಾವೆಲ್ಲ ತಿನ್ಸ್ತೀವಿ. ಹೌದು, ಅದಕ್ಕೆ ಕೃಷ್ಣ ನೆಪ್ಸಿ. ಕೃಷ್ಣ, ಕೃಷ್ಣ, ಹೌದು ಸೇವಂತಿ, ಮೊದ್ಲು ಅವನ್ನ ಎಬ್ಸು. ನಾನು ಅವನ ಜೊತೆ ಆಟ ಆಡೋದಕ್ಕೆ ಕಾಯ್ತಾ ಇದ್ದೀನಿ. ಇವನ್ ನೋಡಿದ್ರೆ ಮಲ್ಗೆ ಇದ್ದಾನಲ್ಲ, ಎದ್ದೇಳ್ತಾನೆ ಇಲ್ಲ. ಕೃಷ್ಣ, ಎದ್ದೇಳಲ್ಲ ಸೇವಂತಿ. ನನ್ನ ಆಜ್ಞೆ ಇಲ್ಲದೆ ನಿನ್ನ ಮಗ ಕಣ್ಣು ಸಹಿತ ಬಿಡೋದಿಲ್ಲ. ಏ ಕೃಷ್ಣ, ಎದ್ದೇಳು ಕಂದ. ನಿನ್ನ ಮಗ ಕೃಷ್ಣ ನನ್ನ ಅಂಗೈಯಲ್ಲಿರೋ ಗೊಂಬೆ ಕಣೆ. ಕೃಷ್ಣ, ನಾನು ಕುಣಿಸ್ದಾಗೆ ಕುಣಿಯೋ ಗೊಂಬೆ. ಎದ್ದೇಳು ಕಂದ. ಕೃಷ್ಣ, ಎದ್ದೇಳು. ಕೃಷ್ಣ, ಕೃಷ್ಣ, ಎದ್ದೇಳು ಕಂದ. ನನ್ನ ಮನೆಯಿಂದ ಆಚೆ ಹಾಕಿ ಗೆದ್ದು ಬಿಟ್ಟೆ ಅಂತ ಬೀಗ್ತಾ ಇದ್ದೆ ಅಲ್ಲ. ಈಗ ಗೊತ್ತಾಗತ್ತೆ ನಿನಗೆ. ಈ ಮಾಟಗಾತಿ ಸೋತ್ರು ಶತ್ರುಗಳನ್ನ ನೆಮ್ಮದಿಯಾಗಿರಕ್ಕೆ ಬಿಡೋದಿಲ್ಲ ಅಂತ. ನಿನ್ನ ಮನೆಗೆ ಬಂದಿರೋ ಖುಷಿ ಜಾಸ್ತಿ ಹೊತ್ತು ಇರೋದಿಲ್ಲ ಸೇವಂತಿ. ನಿಮ್ಮ ಸಂತೋಷ, ಸಡಗರ, ಸಂಭ್ರಮ ಎಲ್ಲ ಒಂದು ಸ್ವಲ್ಪ ಹೊತ್ತು ಮಾತ್ರ. ಸತ್ಯ ಗೊತ್ತಾಗೋ ತನಕ ಮಾತ್ರ. ಎದ್ದೇಳು ಕಂದ. ಏನೇ ನಮ್ಮನೆ ಸೊಸೆಗೆ ತೊಂದರೆ ಮಾಡ್ತೀಯಾ? ಹಾ, ಏ ಕೃಷ್ಣ, ಎದ್ದೇಳೋ. ಎಷ್ಟು ನಿದ್ದೆ ಮಾಡ್ತೀಯೋ ಕೃಷ್ಣ? ಒಳ್ಳೆ ಕುಂಭಕರ್ಣನ್ ತರ ಮಲ್ಗಿದ್ಯಲ್ಲೋ. ಎದ್ದೇಳೋ ಪಾಪು. ಇವನೇನ್ ಎಷ್ಟೇ ಬಿಡಿಸಿದ್ರು ಹೇಳ್ತಾನೆ ಇಲ್ಲ. ಕೃಷ್ಣ, ಹೇಳ್ತೀಯ ಇಲ್ಲ ಮುಖದ ಮೇಲೆ ನೀರ್ ಹಾಕ್ಬೇಕಾ? ಭಾವ, ನಿಮ್ಗೇನಾದ್ರೂ ತಲೆ ಕೆಟ್ಟಿದ್ಯಾ? ನಿದ್ದೆ ಮಾಡೋ ಮಗು ಮೇಲೆ ಯಾರಾದ್ರೂ ನೀರ್ ಹಾಕ್ತಾರಾ? ಹಾಗಲ್ಲ ಅದಕ್ಕೆ. ಊಟ ನಿದ್ದೆ ಎಲ್ಲ ಎಷ್ಟು ಮಾಡ್ಬೇಕೋ ಅಷ್ಟೇ ಇರ್ಬೇಕು. ಮಕ್ಕಳು ಚೆನ್ನಾಗಿ ಆಟ ಆಡ್ಬೇಕು. ಆಗ್ಲೇ ಅವ್ರ ಮಾನಸಿಕ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ. ಏಯ್ ಕರ್ಣ, ಸುಮ್ನೆ ಡವ್ ಮಾಡ್ಬೇಡ. ನಿಜ ಒಪ್ಕೋ. ಮಗುನ ಎತ್ಕೊಬೇಕು, ಮುದ್ದಾಡ್ಬೇಕು, ಆಟ ಆಡಿಸ್ಬೇಕು ಅಂತ ನಿನ್ಗೂ ಆಸೆ ಆಗ್ತಿದೆ ತಾನೆ? ಮತ್ತೆ ಆಸೆ ಆಗದೆ ಇರತ್ತಾ? ಇವನ್ ನೋಡಿದ್ರೆ ಎಷ್ಟೋ ನಿದ್ದೆ ಮಾಡ್ಕೊಂಡು ನಮ್ಮೆಲ್ರಿಗೂ ಡಿಸಪಾಯಿಂಟ್ ಮಾಡ್ತಿದ್ದಾನೆ. ಇವ್ರದೆಲ್ಲ ಖುಷಿ ನೋಡ್ತಿದ್ರೆ ನನಗೆ ಹೊಟ್ಟೆ ಉರಿತಾ ಇದೆ. ಆ ಸೇವಂತಿ ನನ್ನನ್ನ ಮನೆಯಿಂದ ಆಚೆ ಹಾಕ್ಬೇಕಾರೆ ಯಾರೊಬ್ರು ತಡಿಲೇ ಇಲ್ಲ. ಇವ್ರು ಯಾರು ನೆಮ್ಮದಿಯಾಗಿರ್ಬಾರ್ದು. ಅದರಲ್ಲೂ ಆ ಸೇವಂತಿ ಖುಷಿಯಾಗಿ ಇರಲೇಬಾರ್ದು. ನೋಡಿ ಈಗ ನಾನು ಏನು ಮಾಡ್ತೀನಿ ಅಂತ.